नमस्कार वीक्षकरे सुद्दिगार सत्यद कूगु वाहिनिगे तम्मेल्लरिगू स्वागत नानु चैत्र लैंगिक दौर्जन्यद केस स्टार नटन विरुद्ध मत्तोम्मे एफ्ऐआर ನಟ ದಿಲೀಪ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದು ಈ ಘಟನೆ ಕಳೆದ ಕೆಲವು ವರ್ಷಗಳಲ್ಲಿ ಬಾರಿ ಸುದ್ದಿಯಾಗಿತ್ತು ಮಾಲಿವುಡ್ನ ಸ್ಟಾರ್ ನಟರಲ್ಲಿ ಒಬ್ಬರಾಗಿರುವ ದಿಲೀಪ್ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಕಾಣಿಸಿರುವುದು ಬಾರಿ ಕಡಿಮೆ ಮಾಲಿವುಡ್ನಲ್ಲಿ ಹಿಂದಿನಿಂದಲೂ ನಟಿಸುತ್ತಾ ಇರುವಂತಹ ದಿಲೀಪ್ ಸಹನಟಿ ಮಂಜು ವಾರಿಯರವರನ್ನ ವರಿಸಿದರು ನಂತರದಲ್ಲಿ ಅವರೊಂದಿಗೆ ವಿಚ್ಛೇದನವನ್ನ ಪಡೆದು ನಟಿ ಕಾವ್ಯ ಮಾಧವನ್ ಅವರನ್ನ ವಿವಾಹವಾಗಿದ್ದಾರೆ ಸಹನಟಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪವನ್ನ ಎದುರಿಸುತ್ತಿರುವಂತಹ ನಟನ ಮೇಲೆ ಈಗ ಮತ್ತೊಂದು ಆರೋಪ ಕೇಳಿ ಬಂದಿದ್ದು ಸದ್ಯ ದಿಲೀಪ್ ಮತ್ತೆ ಸುದ್ದಿಯಲ್ಲಿದ್ದಾರೆ ಕ್ರೈಮ್ ಬ್ರಾಂಚ್ ಭಾನುವಾರ ನಟನ ವಿರುದ್ಧ ಫ್ರೆಂಚ್ ಎಫ್ಐಆರ್ ದಾಖಲಿಸಿದೆ ದಿಲೀಪ್ ಹಾಗೂ ಇತರ ಇವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಕ್ರಿಮಿನಲ್ ಉದ್ದೇಶಗಳು ಮತ್ತು ಅತ್ಯಾಚಾರ ಕೇಸ್ ತನಿಖೆ ನಡೆಸುವ ಅಧಿಕಾರಿಗಳು ಮತ್ತು ಉನ್ನತ ಅಧಿಕಾರಿಗಳನ್ನು ಕೊಲ್ಲುವ ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಈ ಕೇಸ್ ಅನ್ನು ದಾಖಲಿಸಲಾಗಿದೆ ಈ ಪ್ರಕರಣದಲ್ಲಿ ದಿಲೀಪ್ ಎಂಟನೆಯ ಆರೋಪಿ ನಿರ್ದೇಶಕ ಪಿ ಬಾಲಚಂದ್ರನ್ ಅವರ ಹೇಳಿಕೆಯ ಆಧಾರದಲ್ಲಿ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ ಬಾಲಚಂದ್ರನ್ ಅವರು ಆಡಿಯೋ ಕ್ಲಿಪ್ಸ್ ಗಳ ಸಾಕ್ಷಿಯನ್ನು ಅತ್ಯಾಚಾರ ಪ್ರಕರಣ ತನಿಖೆ ನಡೆಸುತ್ತಿದ್ದ ಎಸ್ಐಟಿಗೆ ನೀಡಿದ್ದರು ಐಪಿಸಿಸಿ ಸೆಕ್ಷನ್ 116 118 120 ಬಿ 506 34 ಅಡಿಯಲ್ಲಿ ಕೇಸ್ಗಳು ದಾಖಲಾಗಿವೆ ನಟ ಗೋಪಾಲಕೃಷ್ಣನ್ ಅಲಿಯಾಸ್ ದಿಲೀಪ್ ಅವರು ಅನೂಪ್ ಮತ್ತು ಸೂರ ಶಾಮಿಲಾಗಿರುವ ಪ್ರಕರಣದಲ್ಲಿ ಮೊದಲ ಆರೋಪಿಯಾಗಿದ್ದಾರೆ ಇದರಲ್ಲಿ ಇಬ್ಬರು ಕೂಡ ನಟನ ಸಂಬಂಧಿಗಳು ಈ ಪ್ರಕರಣದಲ್ಲಿ ಅಪ್ಪು ಬೈಜು ಹಾಗೂ ಇನ್ನೂರು ಆರೋಪಿಗಳಿದ್ದಾರೆ ಎಫ್ಐಆರ್ ಪ್ರಕಾರ ಬಾಲಚಂದ್ರನ್ ಅವರ ಘಟನೆಯನ್ನು ನೇರವಾಗಿ ನೋಡಿದ್ದಾರೆ ಮತ್ತು ಕೇಳಿದ್ದಾರೆ ಎನ್ನಲಾಗಿದೆ ಈ ಪ್ರಕರಣವು ಆಡಿಯೋ ಕ್ಲಿಪ್ಗೆ ಸಂಬಂಧಪಟ್ಟಿದ್ದಾಗಿದೆ ಇದರಲ್ಲಿ ದಿಲೀಪ್ನ ಸೋದರ ಮಾವ ಸೂರಜ್ಗೆ ಅವರ ಧ್ವನಿ ಇದೆ ಎನ್ನಲಾಗಿದೆ ತನಿಖಾಧಿಕಾರಿಗಳು ಮತ್ತು ಉಪ ಅಧೀಕ್ಷಕ ಬೈಜು ಪೌಲೋಸ್ ಅವರ ಹತ್ಯೆಯ ಸಂಚಿನ ಬಗ್ಗೆ ಮಾತನಾಡುವುದನ್ನು ಇದರಲ್ಲಿ ಕೇಳಬಹುದು ಸೂರಜ್ ಮತ್ತು ದಿಲೀಪ್ ನಡುವಿನ ಸಂಭಾಷಣೆ ನವೆಂಬರ್ 2017ರಲ್ಲಿ ಆರ್ವಾದಲ್ಲಿನ ಮನೆಯಲ್ಲಿ ನಡೆದಿತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದ ಆ ಅವಧಿಯ ಆಡಿಯೋ ತುಣುಕುಗಳನ್ನು ಚಲನಚಿತ್ರ ನಿರ್ಮಾಪಕ ಬಾಲಚಂದ್ರ ಕುಮಾರ್ ಅವರು ಬಿಡುಗಡೆ ಮಾಡಿದ್ರು ಅವರು ದಿಲೀಪ್ ಅವರ ಸ್ನೇಹಿತ ಎನ್ನಲಾಗಿದೆ ವರದಿಗಾರ ಟಿವಿ ಆಡಿಯೋ ಕ್ಲಿಪ್ಸ್ಗಳನ್ನು ಬಿಡುಗಡೆ ಮಾಡಿದ್ದು ಎಫ್ಐಆರ್ ದಾಖಲಿಸಲು ಇದು ಕಾರಣವಾಗಿದೆ ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇರಳ ಸರ್ಕಾರ ಹೊಸ ತನಿಖಾ ತಂಡವನ್ನು ರಚಿಸಿದೆ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಶ್ರೀಜಿ ತಂಡದ ಮುಖ್ಯಸ್ಥರಾಗಿರುತ್ತಾರೆ ಬೆದರಿಕೆಯ ಆಡಿಯೋ ಹೊರಬಿದ್ದಿರುವ ಬೈಜು ತನಿಖಾಧಿಕಾರಿಯಾಗಿ ಮುಂದುವರಿಯಲಿದ್ದಾರೆ ಅಪರಾಧ ವಿಭಾಗದ ಅಧಿಕಾರಿಗಳಾದ ಸುದರ್ಶನ್ ಮತ್ತು ಸೋಜನ್ ಕೂಡ ತಂಡದಲ್ಲಿ ಭಾಗವಹಿಸಲಿದ್ದಾರೆ ಆಡಿಯೋ ಕ್ಲಿಪ್ಸ್ಗಳ ಒಂದು ಸೆಟ್ನಲ್ಲಿ ಪ್ರಕರಣದ ತನಿಖೆ ನಡೆಸುತ್ತಿರುವ ಐವರು ಪೊಲೀಸ್ ಅಧಿಕಾರಿಗಳನ್ನ ನೋಡಿಕೊಳ್ಳಲಾಗ್ತಾ ಇದೆ ಎಂದು ದಿಲೀಪ್ ಅವರ ಧ್ವನಿಯೊಂದು ಕೇಳಿ ಬರ್ತಾ ಇದೆ ಮತ್ತೊಂದು ಕ್ಲಿಪ್ನಲ್ಲಿ ಅವರು ಹೊರಬಂದರೆ ಮಾತ್ರ ಸೇಡು ತೀರಿಸಿಕೊಳ್ಳಬಹುದು ಎಂದು ಪುರುಷ ಧ್ವನಿ ಹೇಳುತ್ತದೆ ಮೂರನೇ ಆಡಿಯೋ ಕ್ಲಿಪ್ಸ್ ಧ್ವನಿಗಳನ್ನ ಮಫಿಲ್ ಮಾಡಿದ್ದು ಒಬ್ಬ ವ್ಯಕ್ತಿ ಬೈಜು ಮೇಲೆ ಟ್ರಕ್ ಓಡಿಸುವ ಬಗ್ಗೆ ಮಾತನಾಡುತ್ತಾನೆ ನಾವು ಇನ್ನೂ 1.5 ಕೋಟಿ ಬೇಕಾಗಬಹುದು ಎಂದು ಹೇಳುವುದನ್ನ ಇದರಲ್ಲಿ ಕೇಳಬಹುದು ಪ್ರಕರಣದಲ್ಲಿ ದಿಲೀಪ್ ಅವರನ್ನ ವಿಚಾರಣೆಗೆ ಒಳಪಡಿಸಲು ಕ್ರೈಮ್ ಬ್ರಾಂಚ್ ಅವರಿಗೆ ನೋಟಿಸ್ ನೀಡಲಿದೆ ಎನ್ನಲಾಗಿದೆ ಮಂಗಳವಾರ ಅವರನ್ನ ವಿಚಾರಣೆಗೆ ಕರೆಯಲಾಗುವುದು ಎಂದು ಸುದ್ದಿ ಇದೆ ಆಡಿಯೋ ಕ್ಲಿಪ್ಗಳು ಹೊರಬಂದ ನಂತರ ಪೊಲೀಸರು ಪ್ರಕರಣಗಳ ಕುರಿತು ಹೆಚ್ಚಿನ ತನಿಖೆಯನ್ನ ಪ್ರಾರಂಭಿಸಿದ್ದಾರೆ ಕೇರಳ ಸರ್ಕಾರವು ವಿಚಾರಣೆಯನ್ನ ಇನ್ನೂ 6 ತಿಂಗಳವರೆಗೆ ವಿಸ್ತರಿಸಲು ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿತ್ತು ಪ್ರಕರಣದ ಪ್ರಮುಖ ಆರೋಪಿ ದಿಲೀಪ್ ಮತ್ತು ಪಲ್ಸರ್ ಸುನಿ ನಡುವಿನ ಸ್ನೇಹವನ್ನ ನಾನು ಕಣ್ಣಾರೆ ಕಂಡಿದ್ದೇನೆ ಎಂದು ಬಾಲಚಂದ್ರ ಕುಮಾರ್ ಟಿಎನ್ಎಂಗೆ ತಿಳಿಸಿದ್ದಾರೆ ನಟಿಯ ಮೇಲಿನ ಹಲ್ಲೆಯ ವಿಡಿಯೋವನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಮೊದಲು ದಿಲೀಪ್ ನೋಡಿದ್ದಾರೆ ಎಂದು ನಿರ್ದೇಶಕರು ಆರೋಪಿಸಿದ್ದಾರೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ